ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಪರಿಶ್ರಮ್ ಉದ್ಯೋಗ ಮಾಹಿತಿ ಯೂಟ್ಯೂಬ್ ಚಾನಲ್. ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಲಿಮಿಟೆಡ್ ಇವರು ಒಂದು ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ 28/7/2021. ಸೊ ಈ ನೋಟಿಫಿಕೇಷನಲ್ಲಿ ಏನಿದೆ ವಿಷಯ ಅಂತ ಹೇಳೋದಾದರೆ, ನೋಟಿಫಿಕೇಷನ್ ಫಾರ್ ದ ಕಾಂಟ್ರಾಕ್ಟ್ ಬೇಸ್ಡ್ ಅಪಾಯಿಂಟ್ಮೆಂಟ್ಗಾಗಿ ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ. ಯಾವ ಪೋಸ್ಟಿಂಗ್ಸ್ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ತಕ್ಷಣದ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ 3 ಪೋಸ್ಟಿಂಗ್ಸ್ ಇದೆ. ಫಸ್ಟ್ ಪೋಸ್ಟಿಂಗ್ ಬಂದು ಮ್ಯಾನೇಜರ್ F&A, ಮತ್ತು ಎರಡನೆಯದು ಅಸಿಸ್ಟೆಂಟ್ ಮ್ಯಾನೇಜರ್ ಸ್ಟೋರ್ಸ್, ಮತ್ತು ಮೂರನೆಯದು ಅಸಿಸ್ಟೆಂಟ್ ಮ್ಯಾನೇಜರ್ HR. ಪರ್ ಪೋಸ್ಟ್ ಒಂದು ವೇಕೆನ್ಸಿ ಇದೆ ಅಷ್ಟೇ, ಒಂದು ಪೋಸ್ಟಿಗೆ ಒಂದು ವೇಕೆನ್ಸಿ ಇದೆ ಅಷ್ಟೇ. ಸೊ ಲಾಸ್ಟ್ ಡೇಟ್ ಅಪ್ಲಿಕೇಶನ್ಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು 27/8/2021 ಸಂಜೆ 4 ಗಂಟೆ ಒಳಗಡೆ ಅಪ್ಲಿಕೇಶನನ್ನು ಹಾಕಬೇಕಿರುತ್ತೆ. ಸೊ ಅವ್ರದ್ದೇ ಆದಂತಹ ಅಫಿಷಿಯಲ್ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, www.bmrc.co.in. ಈ ವೆಬ್ಸೈಟಲ್ಲಿ ಅಪ್ಲಿಕೇಶನನ್ನು ಹಾಕಬೇಕಿರುತ್ತೆ. ಸೊ ಕ್ವಾಲಿಫಿಕೇಷನ್ ಏನು ಅಂತ ನೋಡೋದಾದರೆ, ಮತ್ತು ನಂಬರ್ ಆಫ್ ಪೋಸ್ಟಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ನಂಬರ್ ಆಫ್ ಪೋಸ್ಟ್ ನಾನು ಈಗಾಗಲೇ ಹೇಳಿದಾಗೆ ಒಂದೊಂದು ಪೋಸ್ಟಿಂಗ್ಸ್ ಇದೆ ಅಷ್ಟೇ. ಮ್ಯಾನೇಜರ್ F&A ನಂಬರ್ ಆಫ್ ಪೋಸ್ಟ್ ಒಂದೇ. ಸೊ ಕ್ವಾಲಿಫಿಕೇಷನ್ M.Com ಅಥವಾ MBA, ಫೈನಾನ್ಸ್ ವಿಭಾಗದಲ್ಲಿ MBA ಅಥವಾ ಎನಿ ಡಿಗ್ರಿ ವಿತ್ CA ಇಂಟರ್ ಆರ್ ICWA ಇಂಟರ್. ಸೊ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಮಿನಿಮಮ್ 8 years ಪೋಸ್ಟ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳಿದ್ದಾರೆ, ಮತ್ತು ಕನ್ನಡವನ್ನು ಬಲ್ಲವರಾಗಿರಬೇಕು. ಹಾಗೆ ಎರಡನೆಯ ಹುದ್ದೆ ಅಸಿಸ್ಟೆಂಟ್ ಮ್ಯಾನೇಜರ್ ಸ್ಟೋರ್ಸ್, ಇಲ್ಲೂ ಕೂಡ ಒಂದು ಹುದ್ದೆ ಖಾಲಿ ಇದೆ. ವಿದ್ಯಾರ್ಹತೆ ನೋಡೋದಾದರೆ BE ಅಥವಾ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಎನಿ ಡಿಸಿಪ್ಲಿನ್. ಹಾಗೆ ಒಂದು BE ಅಥವಾ ಡಿಪ್ಲೊಮಾ ಇನ್ ಇಂಜಿನಿಯರಿಂಗಲ್ಲಿ ಡಿಪ್ಲೊಮಾ ಇನ್ ಮೆಟೀರಿಯಲ್ಸ್ ಮ್ಯಾನೇಜ್ಮೆಂಟಿಗೆ ಹೆಚ್ಚಿನ ಒತ್ತನ್ನು ಕೊಡಲಾಗುತ್ತೆ. ಇಲ್ಲೂ ಕೂಡ 6 years ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ, ಮತ್ತು ಕನ್ನಡ ಭಾಷೆಯನ್ನು ಬಲ್ಲವರಾಗಿರಬೇಕು. ಮೂರನೇ ಹುದ್ದೆ ಅಸಿಸ್ಟೆಂಟ್ ಮ್ಯಾನೇಜರ್ HR, ಇಲ್ಲೂ ಕೂಡ ಒಂದು ಹುದ್ದೆ ಖಾಲಿ ಇದೆ. ಕ್ವಾಲಿಫಿಕೇಷನ್ ನೋಡೋದಾದರೆ ಗ್ರ್ಯಾಜುಯೇಷನ್ ಪಡ್ಕೊಂಡಿರಬೇಕು ವಿತ್ 2 full-time MBA ಆರ್ ಪೋಸ್ಟ್ ಗ್ರ್ಯಾಜುಯೇಟ್ ಡಿಗ್ರಿ ಆರ್ ಡಿಪ್ಲೊಮಾ ಇನ್ ಪರ್ಸನಲ್ ಮ್ಯಾನೇಜ್ಮೆಂಟ್. ಈ ಒಂದು ವಿದ್ಯಾರ್ಹತೆಯಲ್ಲಿ ಯಾವುದಾದ್ರೂ ಒಂದು ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಮತ್ತು ಇಂಡಸ್ಟ್ರಿಯಲ್ ರಿಲೇಷನ್ಸ್ ಆಫ್ 2 years full-time ಕೋರ್ಸ್ ವಿತ್ ಸ್ಪೆಷಲೈಸೇಷನ್ ಇನ್ IR ಆರ್ HR ವಿತ್ ಲೇಬರ್ ಲೆಜಿಸ್ಲೇಷನ್ ಫ್ರಮ್ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಆರ್ ಇನ್ಸ್ಟಿಟ್ಯೂಷನ್. ಸೊ ಈ ವಿದ್ಯಾರ್ಹತೆಯನ್ನು ಹೊಂದಿರಬೇಕಿರುತ್ತೆ. ಇಲ್ಲೂ ಕೂಡ 6 ವರ್ಷಗಳ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ, ಜೊತೆಗೆ ಕನ್ನಡ ಭಾಷೆಯನ್ನು ಬಲ್ಲವರಾಗಿರಬೇಕು. ಸೊ ಇಲ್ಲಿ ಸ್ಯಾಲ್ರಿಯನ್ನು ನೋಡೋದಾದರೆ ಮತ್ತು ವಯೋಮಿತಿಯನ್ನು ನೋಡೋದಾದರೆ ಮ್ಯಾನೇಜರ್ F&A ಇವರ ಒಂದು ಏಜ್ ಮ್ಯಾಕ್ಸಿಮಮ್ 45 years ಇರಬೇಕಿರುತ್ತೆ. ಅದರೊಳಗಡೆ ಒಂದು ಏಜಿನವರು ಅಪ್ಲೈ ಮಾಡ್ಬೋದಿರುತ್ತೆ. ಮತ್ತು ಸ್ಯಾಲ್ರಿ ಕೂಡ 75,000. ಅಸಿಸ್ಟೆಂಟ್ ಮ್ಯಾನೇಜರ್ ಸ್ಟೋರ್ಸ್ ಇವರಿಗೆ ಮ್ಯಾಕ್ಸಿಮಮ್ ಏಜ್ ಅಂದರೆ 40 ವರ್ಷ ವಯೋಮಿತಿ ಒಳಗಿನ ಯಾವುದೇ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ಮತ್ತು ಸ್ಯಾಲ್ರಿಯನ್ನು ನೋಡೋದಾದರೆ 50,000. ಅಸಿಸ್ಟೆಂಟ್ ಮ್ಯಾನೇಜರ್ HR ಇವರ ಮ್ಯಾಕ್ಸಿಮಮ್ ಏಜ್ ಅಥವಾ ಈ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ 40 ವರ್ಷ ವಯೋಮಿತಿ ಒಳಗೆ ಇರಬೇಕಿರುತ್ತೆ. ಸ್ಯಾಲ್ರಿ ಬಂದು 50,000 ಇರುತ್ತೆ. ಸೊ ಇದಿಷ್ಟು ಈ ಒಂದು ನೋಟಿಫಿಕೇಷನ್ನ ಪ್ರಮುಖವಾದಂತಹ ಇನ್ಫಾರ್ಮೇಷನ್ ಫ್ರೆಂಡ್ಸ್. ಸೊ ಲಾಸ್ಟ್ ಡೇಟ್ ಅಪ್ಲಿಕೇಶನನ್ನು ಹಾಕೋದಕ್ಕೆ 27/8/2021 ಸಂಜೆ 4 ಗಂಟೆ ತನಕ ಹಾಕ್ಬೋದು. ಅವರದೇ ಆದಂತಹ ಅಫಿಷಿಯಲ್ ವೆಬ್ಸೈಟನ್ನು ಕೊಟ್ಟಿದ್ದಾರೆ. ನಾನೀಗಾಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. www.bmrc.co.in ಈ ವೆಬ್ಸೈಟಲ್ಲಿ ಅಪ್ಲಿಕೇಶನನ್ನು ಹಾಕಬೇಕಿರುತ್ತೆ. ಸೊ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಸಮಸ್ಯೆಗಳು ಬಂತು, ಏನಾದರೂ ಇಶ್ಯೂಸ್ ಇತ್ತು ಅಂತಂದಾಗ ಆ ಇಶ್ಯೂಸ್ ಏನಿದೆ ಅಥವಾ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಈ ಲಾಸ್ಟ್ ಪೇಜಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಅಡ್ರೆಸ್ಸಿಗೆ ಇದು ಇಮೇಲ್ ಅಡ್ರೆಸ್ಸು. ಈ ಇಮೇಲ್ ಅಡ್ರೆಸ್ಸಿಗೆ ನಿಮ್ಮ ಇಶ್ಯೂಸ್ ಏನೇ ಇದ್ದರೂ, ಪ್ರಾಬ್ಲಮ್ಸ್ ಏನೇ ಇದ್ದರೂ ಇಮೇಲ್ ಮಾಡ್ಬೋದಿರುತ್ತೆ. ಇಮೇಲ್ ಅಡ್ರೆಸ್ ಬಂದು bmrcl@data1.in.
ಯಾರೆಲ್ಲ ಈ ಒಂದು ನಮ್ಮ ಮೆಟ್ರೋಯಿಂದ ಕರೆದಿರ್ತಕ್ಕಂತಹ ನೋಟಿಫಿಕೇಷನ್ಗೆ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಬಯಸ್ತೀರಾ ಅವರು ಈ ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಆಲ್ ದ ಬೆಸ್ಟ್.